ಬರವಣಿಗೆಯಲ್ಲಿ ಮತ್ತದನ್ನು ಪ್ರಸ್ತುತಪಡಿಸುವ ರೀತಿಯಲ್ಲಿ ಹೊಸ ಹೊಸ ಇನ್ನೋವೇಷನ್ಸ್ಗಳು ಆಗ್ತಾ ಇರಬೇಕು. ಓದುಗರಿಗೆ ಡಿಫ್ರೆಂಟ್ ಸ್ಟೈಲ್ ಆಫ್ ರೈಟಿಂಗ್ಸ್, ಡೈಲೆಕ್ಟ್ ಅಥವಾ ಸ್ಲ್ಯಾಂಗ್ನ ಪರಿಚಯ ಮಾಡಿಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಬರೆದಂಥ ಕಾದಂಬರಿ ಇದು ಅಂತ ನನಗನ್ಸುತ್ತೆ. ಹಲವಾರು ವಿಭಿನ್ನ ಮತ್ತು ವಿಶಿಷ್ಟ ಸನ್ನಿವೇಶಗಳನ್ನು ಕೂಡಿಸಿ ಬರೆದಾಗ ಆಗುವ ಕಾದಂಬರಿಯೇ ದೇವನೂರು ಮಹದೇವರವರ ಕುಸುಮಬಾಲೆ. ಗಂಡನ ತಿಥಿಯಾಗಿ ಮಾರನೇ ದಿನಾನೇ ಅಕ್ಕ ಮಹಾದೇವಮ್ಮ ತನ್ನ ತವರಿಗೆ ಹೋಗ್ಬಿಡ್ತಾಳೆ. 6 ವರ್ಷಗಳ ಬಳಿಕ ಗಂಡನ ಮನೆಗೆ ಪಾಲಿಗಾಗಿ ಬರ್ತಾಳೆ ತನ್ನ ಮಗ ಯಾಡನ ಜೊತೆಗೆ. ಆದರೆ ಆಕೆಯ ಭಾವ ಬಸಪ್ಪಸ್ವಾಮಿ ಮತ್ತು ಮೈದುನ ಸಿದ್ದೂರರು ಆಕೆಯನ್ನು ಮನೆಯೊಳಗೆ ಸೇರಿಸ್ಕೊಳ್ಳೋದಿಲ್ಲ. ಆಕೆಯನ್ನು ಗೋಮಾಳದಲ್ಲಿ ತಳ್ಳಿ ಬಂದ್ಬಿಡ್ತಾರೆ. ಆದರೆ ಅಕ್ಕ ಮಹಾದೇವಮ್ಮ ಬಿದ್ದಲ್ಲೇ ನೆಲೆ ಆಗ್ತಾಳೆ, ಒಂದು ಸಣ್ಣ ಜೋಪಡಿಯನ್ನು ಕಟ್ಕೋತಾಳೆ. ಸ್ನೇಹಿತರೆ, ಆ ಒಂದು ಜೋಪಡಿ ನಾಳೆ ಊರಿಗೆ ದೊಡ್ಡ ಮನೆಯಾಗುತ್ತೆ. ಅದು ಅಕ್ಕ ಮಹಾದೇವಮ್ಮ ಮತ್ತು ತನ್ನ ಮಗ ಯಾಡರ ಸಾಮರ್ಥ್ಯದಿಂದ. ಕಾಲ ಕಳೆದಂತೆ ಆ ದೊಡ್ಡ ಮನೆಗೆ ಬಸಪ್ಪಸ್ವಾಮಿ ಮತ್ತು ಸಿದ್ದೂರರ ಹಟ್ಟಿಯೇ ದನದ ಕೊಟ್ಟಿಗೆ ಆಗುತ್ತೆ ಅಂದರೆ ನೀವು ನಂಬ್ತೀರಾ ಸ್ನೇಹಿತರೆ? ನಂಬಲೇಬೇಕು. ಇಡೀ ಕಾದಂಬರಿಯಲ್ಲಿ ಸ್ವಾರಸ್ಯಕರವಾದ ವಿಷಯ ಏನು ಅಂತಂದರೆ ಅಕ್ಕ ಮಹಾದೇವಮ್ಮ ಮತ್ತು ಯಾಡರು ಸಾಹುಕಾರರಾಗುವ ಸಂಗತಿ. ಅಂದರೆ ಇವರ ಟ್ರಾನ್ಸಿಷನ್ ಇನ್ ಟು ಎ ರಿಚ್ ಕಥೆಯನ್ನು ಒಂದು ಮಂಚದ ಮುಖಾಂತರ ಇಲ್ಲಿ ಹೇಳಿಸಲಾಗುತ್ತೆ. ಆ ಮಂಚಕ್ಕೆ ಆತ್ಮವನ್ನು ತುಂಬಿ ಆ ಮಂಚ ಈ ಅಕ್ಕ ಮಾದೇವ ಮತ್ತು ಯಾಡರ ಕಥೆಯನ್ನು ಸೋಮಪ್ಪನಿಗೆ ಹೇಳುತ್ತೆ. ಈ ಸೋಮಪ್ಪ ಯಾಡನ ಮಗ. ಸೋಮಪ್ಪ ಮತ್ತು ಮಲ್ಲಾಜಮ್ಮರಿಗೆ ಹುಟ್ಟಿದವಳೆ ಕುಸುಮಬಾಲೆ. ಕುಸುಮಬಾಲೆಗೆ ಆ ಊರಿನ ದಲಿತ ಚನ್ನನೊಂದಿಗೆ ಒಂದು ಗುಪ್ತ ಸಂಬಂಧ ಇರುತ್ತೆ. ಆಕೆಗೆ ಹುಟ್ಟುವ ಮಗುವಿನ ಮುಖಾಂತರ ಆ ಸಂಬಂಧ ಎಲ್ಲ ಕಡೆ ಹರಡಿಬಿಡುತ್ತೆ. ಹಾಗಾಗಿ ದಲಿತ ಚನ್ನನ ಕೊಲೆಯಾಗುತ್ತೆ. ಸ್ನೇಹಿತರೆ, ಈ ಕಾದಂಬರಿಯಲ್ಲಿ ದಲಿತರ ವಿರುದ್ಧ ನಡೀತಾ ಇದ್ದಂಥ ಶೋಷಣೆ ಮೇಲೂ ಕೂಡ ಬೆಳಕು ಚೆಲ್ಲುತ್ತೆ. ಮತ್ತು 80ರ ದಶಕದಲ್ಲಿ ನಡೀತಾ ಇದ್ದಂತಹ ಹಲವಾರು ಆಚರಣೆಗಳನ್ನು ದೇವನೂರು ಮಹದೇವರವರು ಇಲ್ಲಿ ಬಹಳ ಸೊಗಸಾಗಿ ಕಟ್ಟಿಕೊಡ್ತಾರೆ. ಒಂದು ಆಚರಣೆಯನ್ನು ನಾನು ನಿಮ್ಮ ಮುಂದೆ ಇಲ್ಲಿ ಹೇಳ್ತೇನೆ ಸ್ನೇಹಿತರೆ. ಇಂದೋ ನಾಳೆಯೋ ಸಾಯುವಂತಹ ಒಬ್ಬ ವ್ಯಕ್ತಿಯ ದೇಹದಲ್ಲಿ ಗರ ಬಡ್ದಿರುತ್ತೆ ಅಂತ ಆ ಊರಿನ ಜನರಲ್ಲಿ ನಂಬಿಕೆ ಇರುತ್ತೆ. ಆ ಗರನನ್ನು ಓಡಿಸುವ ಸಲುವಾಗಿ ಆ ವ್ಯಕ್ತಿಗೆ ಮುಷ್ಟಾನ್ನ ಭೋಜನವನ್ನು ಮಾಡಿ ತಿನ್ನಿಸಲಾಗುತ್ತೆ. ಎಲ್ಲ ತರಹದ ತಿನಿಸುಗಳನ್ನು ಭಕ್ಷ್ಯ ಭೋಜನಗಳನ್ನು ತಯಾರು ಮಾಡಿ ಒಂದು ಕೋಣೆಯಲ್ಲಿಡ್ತಾರೆ. ಆ ಕೋಣೆಗೆ ಆ ವ್ಯಕ್ತಿಯನ್ನು ಬಿಡ್ತಾರೆ. ಸ್ನೇಹಿತರೆ, ಆ ವ್ಯಕ್ತಿಯ ಕುಟುಂಬದವರೆಲ್ಲರೂ ಹೊರಗೆ ಬಂದು ಆ ವ್ಯಕ್ತಿ ತಿನ್ನುವ ಬಗೆಯನ್ನು ಕದ್ದು ನೋಡ್ತಾ ಇರ್ತಾರೆ. ಆ ವ್ಯಕ್ತಿ ಆ ಎಲ್ಲ ತಿನಿಸುಗಳನ್ನು ನೋಡ್ತಾನೆ, ಕಣ್ಣಗಲಿಸಿ ನೋಡ್ತಾನೆ. ಆನಂದದಿಂದ ನಗು ಮುಖವನ್ನು ಹೊತ್ತು ಆ ಎಲ್ಲ ತಿನಿಸುಗಳನ್ನು ತಿನ್ನೋದಕ್ಕೆ ಶುರು ಮಾಡ್ತಾನೆ. ಹೊಟ್ಟೆ ತುಂಬ ಊಟ ಮಾಡ್ತಾನೆ. ತನ್ನನ್ನು ತೃಪ್ತಿಪಡಿಸಿದ್ದಕ್ಕಾಗಿ ಆ ಗರ ಆ ದೇಹವನ್ನು ಬಿಟ್ಟು ಓಡಿ ಹೋಗುತ್ತೆ. ಆದರೆ ಆ ವ್ಯಕ್ತಿಯ ಮುಖದ ಮೇಲೆ ಆ ನಗುವನ್ನು ಅಲ್ಲೇ ಬಿಟ್ಟಿರುತ್ತೆ. ಯಾವಾಗ ಆ ಗರ ಆ ವ್ಯಕ್ತಿಯ ದೇಹವನ್ನು ಬಿಟ್ಟು ಹೋಗುತ್ತೋ ಆಗ ಆ ವ್ಯಕ್ತಿ ನೆಲದ ಮೇಲೆ ಕುಸಿದು ಬೀಳ್ತಾನೆ. ಸ್ನೇಹಿತರೆ, ಇದನ್ನು ನೋಡ್ತಾ ಇದ್ದಂಥ ಆ ವ್ಯಕ್ತಿಯ ಕುಟುಂಬದವರೆಲ್ಲರೂ ಆ ವ್ಯಕ್ತಿ ಕುಸಿದು ಬಿದ್ದೊಡನೆ ಅಳುತ್ತಾ ಆ ವ್ಯಕ್ತಿಯ ಹತ್ರ ಓಡ್ತಾರೆ. ಸ್ನೇಹಿತರೆ, ಈ ವ್ಯಕ್ತಿಯ ಜಾಗದಲ್ಲಿ ಒಂದು ಪುಟ್ಟ ಮಗುವನ್ನು ನೀವು ನೆನೆಸ್ಕೊಂಡು ನೋಡಿ, ನಿಮಗೇನನ್ಸುತ್ತೆ? ಈ ಭಾವನಾತ್ಮಕ ಸನ್ನಿವೇಶವನ್ನು ಈ ಕಾದಂಬರಿಯ ಮುಖಾಂತರ ನೀವು ಓದಿದಾಗ ನಿಮ್ಮ ಕಣ್ಣುಗಳು ತೇವಗೊಳ್ಳೋದು ಖಂಡಿತ. ಸ್ನೇಹಿತರೆ, ಮತ್ತೊಂದು ಸ್ವಾರಸ್ಯಕರವಾದ ವಿಷಯ ಈ ಕಾದಂಬರಿಯಲ್ಲಿದೆ. ಅದೇನು ಅಂತಂದರೆ ಜ್ಯೋತಮ್ಮದಿರು, ಲ್ಯಾಂಪ್ ಸ್ಪಿರಿಟ್ಸ್. ಈ ಜ್ಯೋತಮ್ಮದಿರು ಅಂದರೆ ಮಧ್ಯರಾತ್ರಿಯಲ್ಲಿ ಮನೆಯ ಜ್ಯೋತಿಗಳು ಆರಿದ ನಂತರ ಈ ಜ್ಯೋತಮ್ಮದಿರು ಹಳ್ಳಿಯ ಒಂದು ಕಡೆ ಸೇರ್ತಾರೆ. ತಮಗೆ ತಿಳಿದಂಥ ವಿಷಯಗಳನ್ನು ಮತ್ತು ತಮ್ಮ ಕಷ್ಟ ಸುಖಗಳನ್ನು ಕೂತ್ಕೊಂಡು ಮಾತಾಡ್ತಾರೆ. ಈ ಎಲ್ಲ ತರಹದ ವಿಶಿಷ್ಟ ಸನ್ನಿವೇಶಗಳು, ಹಲವಾರು ವಿಭಿನ್ನ ಆಚರಣೆಗಳು ಈ ಕಾದಂಬರಿಯಲ್ಲಿ ನಿಮಗೆ ಧಾರಾಳವಾಗಿ ಸಿಗುತ್ತೆ. ಸ್ನೇಹಿತರೆ, ಅದೇ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಕಾದಂಬರಿ ದೇವನೂರು ಮಹದೇವರವರ ಕುಸುಮಬಾಲೆ. ಓದುಗರಿಗೆ ಇದೊಂದು ಸವಾಲೆಸಿದಂತಹ ಕಾದಂಬರಿ. ಬರವಣಿಗೆಯ ಶೈಲಿಯಲ್ಲಿ ಹೊಸ ಇನ್ನೋವೇಷನ್ ಅಂತ ಅನಿಸಿದ್ರೂ ಭಾಷೆಯ ಬಳಕೆಯಲ್ಲಿ ಕಾಂಪ್ಲಿಕೇಟೆಡ್ ಅಂತ ಅನಿಸುತ್ತೆ. ಅಷ್ಟು ಸುಲಭವಾಗಿ ಈ ಕಾದಂಬರಿಯನ್ನು ಓದಿ ಮುಗಿಸೋದಕ್ಕೆ ಆಗೋದಿಲ್ಲ. ಯಾಕೆಂತಂದರೆ ಚಾಮರಾಜನಗರ ಡೈಲೆಕ್ಟ್ ಇಡೀ ಕಾದಂಬರಿಯನ್ನು ಆವರಿಸಿದೆ. ಸ್ನೇಹಿತರೆ, ಕಾನ್ವರ್ಸೇಷನ್ಸ್ ಮಾತ್ರ ಅಲ್ಲದೆ
ನರೇಷನ್ ಕೂಡ ಚಾಮರಾಜನಗರ ಡೈಲೆಕ್ಟಲ್ಲಿ ಇರುವಂಥದ್ದು ಕಾಂಪ್ಲಿಕೇಶನ್ಸ್ಗೆ ಕಾರಣವಾಗುತ್ತೆ. ಅಷ್ಟೇ ಅಲ್ಲದೆ ನರೇಷನ್ ಪೊಯೆಟ್ರಿ ಫಾರ್ಮ್ನಲ್ಲಿ ಇರುವಂಥದ್ದು, ಪದ್ಯದಾಕಾರದಲ್ಲಿ ಇರುವಂಥದ್ದು ಓದುಗರಿಗೆ ಮತ್ತಷ್ಟು ಗೊಂದಲಕ್ಕೀಡಾಗುವಂತೆ ಮಾಡುತ್ತೆ. ಈ ಪುಸ್ತಕವನ್ನು ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿದರೆ ಸೂಸನ್ ಡ್ಯಾನಿಯಲ್ ಅನ್ನೋರು, ತುಂಬ ಒಳ್ಳೆ ಟ್ರಾನ್ಸ್ಲೇಷನ್. ನಾನಿದರ ಇಂಗ್ಲೀಷ್ ವರ್ಷನ್ ಕೂಡ ಓದಿದ್ದೀನಿ. ಕನ್ನಡದ ನೇಟಿವಿಟಿಯನ್ನು ಇಂಗ್ಲೀಷ್ಗೆ ತರೋದಕ್ಕೆ ಬಹಳ ಶ್ರಮವಹಿಸಿದ್ದಾರೆ. ಈ ಕಾದಂಬರಿಯಲ್ಲಿ, ಈ ಇಂಗ್ಲೀಷ್ ವರ್ಷನ್ನಲ್ಲಿ ಟ್ರಾನ್ಸ್ಲೇಟರ್ಸ್ ನೋಟ್ ಅಂತ ಒಂದು ಭಾಗ ಇದೆ. ಅದರಲ್ಲಿ ಸೂಸನ್ ಡ್ಯಾನಿಯಲ್ ಅವರು ಹೀಗೆ ಹೇಳ್ತಾರೆ, ಮೈ ಫಸ್ಟ್ ಡಿಸಿಷನ್ ಟು ಸ್ಟೇ ವಿತ್ ಫಿಡೆಲಿಟಿ ಫೋನ್ ಮೀ ಇನ್ ದ ಸಮ್ ವಾಟ್ ಸ್ಟ್ರೇಂಜ್ ರೋಲ್ ಆಫ್ ಫಿಲ್ಲಿಂಗ್ ಕರ್ನಲ್ಸ್ ಇನ್ ಟು ಶೆಲ್ಸ್ ಗಿವನ್ ದ ಸಿಂಟ್ಯಾಕ್ಸ್ ಆಫ್ ಟು ಲ್ಯಾಂಗ್ವೇಜಸ್ ಇಂಗ್ಲೀಷ್ ಬೀಯಿಂಗ್ ಲೆಫ್ಟ್ ಬ್ರ್ಯಾಂಚಿಂಗ್ ಕನ್ನಡ ರೈಟ್ ಬ್ರ್ಯಾಂಚಿಂಗ್ ದ ಹೋಲ್ ಎಕ್ಸೈಸ್ ಇಟ್ ಸೆಲ್ಫ್ ವಾಸ್ ಸಮಥಿಂಗ್ ಲೈಕ್ ಎ ಗೇಮ್ ಆಫ್ ಎ ಚೆಸ್ ಅಗೇನ್ಸ್ಟ್ ಎ ಮಿರರ್ ಅಂತ ಹೇಳ್ತಾರೆ. ಸ್ನೇಹಿತರೆ, ಅವ್ರ ಮಾತಲ್ಲೇ ನೀವು ಅರ್ಥ ಮಾಡ್ಕೋಬೋದು ಇದರ ಟ್ರಾನ್ಸ್ಲೇಷನ್ ವರ್ಕ್ ಎಷ್ಟು ಕಾಂಪ್ಲಿಕೇಟೆಡ್ ಆಗಿತ್ತು ಅಂತ. ವಾಟ್ ಎವರ್, ಅದೇನೇ ಇರಲಿ, ಕನ್ನಡ ಸಾಹಿತ್ಯಕ್ಕೆ, ಭಾರತ ಸಾಹಿತ್ಯಕ್ಕೆ ಇದೊಂದು ಶ್ರೇಷ್ಠ ಕೊಡುಗೆ, ಇದೊಂದು ಶ್ರೇಷ್ಠ ಕಾದಂಬರಿ ಅಂತ ನಾನಿಲ್ಲಿ ಹೇಳಬೇಕು ಸ್ನೇಹಿತರೆ. ಕಾದಂಬರಿಯಲ್ಲಿ ಆತ್ಮಗಳು ಮಾತಾಡ್ತವೆ, ಅವೇ ಜ್ಯೋತಮ್ಮದಿರು. ದಲಿತ ಸಂಘರ್ಷ ಸಮಿತಿಯ ಮೀಟಿಂಗ್ನಲ್ಲಿ ಈ ಜ್ಯೋತಮ್ಮ ಚೆನ್ನನ ತಂದೆ ಕುರಿಯಯ್ಯನ ದೇಹದಲ್ಲಿ ಹೊಕ್ಕು ಜಾತಿಯ ಬಗ್ಗೆ ಸತ್ಯಾಸತ್ಯತೆಗಳ ಬಗ್ಗೆ ಅರಿವು ಮೂಡಿಸುತ್ತೆ. ಈ ಕಾದಂಬರಿಯಲ್ಲಿ ಮಂಚ ಮಾತಾಡುತ್ತೆ, ತನ್ನ ಜೀವನದ ಕಥೆಯನ್ನು ಹೇಳ್ಕೊಳುತ್ತೆ. ಈ ಕಾದಂಬರಿಯಲ್ಲಿ ಮರ್ಯಾದೆ ಹತ್ಯೆ ಇದೆ. ಈ ಕಾದಂಬರಿಯಲ್ಲಿ ತೂರಮ್ಮ ನಡೆಸುವ ಒಂದು ಮಿರಾಕಲ್ ಪರ್ಫಾರ್ಮೆನ್ಸ್, ತನ್ನ ಮೊಮ್ಮಗುವನ್ನು ಉಳಿಸ್ಕೊಳ್ಳೋದಕ್ಕೆ ನಡೆಸುವಂತಹ ಈ ಜೀವೇ ಆ ಜೀವಕ್ಕೆ ನಡಿ, ಮೈ ನಡುಗುವಂಥದ್ದು, ಇದೆಲ್ಲದರ ಜೊತೆಗೆ ಈ ಕಾದಂಬರಿಯಲ್ಲಿ ಒಂದು ಪೆಕ್ಯುಲಿಯರ್ ಕ್ಯಾರೆಕ್ಟರ್ ಇದೆ, ಅದೇ ಹೊಲೆಯರ ಹಮಾಸ. ಮೇಷ್ಟ್ರು ಮಧ್ವಾಚಾರ್ಯರ ಮಗಳಾದ ಭಗವತಿಯು ಮೊದಲ ಬಾರಿಗೆ ಮುಟ್ಟಾಗಿ ಮನೆಯ ಆಚೆ ಮಲಗಿರ್ತಾಳೆ. ಆ ಸಂದರ್ಭದಲ್ಲಿ ಹೊಲೆಯರ ಹಮಾಸ ಆಕೆಯ ಕನಸಿನಲ್ಲಿ ಬಂದು ಅಪ್ಕೋತಾನೆ. ಬೆಚ್ಚಿ ಬಿದ್ದಂತಹ ಭಗವತಿಯು ಎದ್ದು ಕುಳಿತು, ಈ ನೀಚ, ಈ ಹೊಲೆಯ ನನ್ನ ಕನಸಿನಲ್ಲಿ ಯಾಕೆ ಬಂದ ಅಂತ ಕುಪಿತಾಳಾಗ್ತಾಳೆ. ಆದರೆ ಸ್ನೇಹಿತರೆ, ಕೆಲವೇ ಕ್ಷಣಗಳಲ್ಲಿ ಆಕೆಗೆ ಅರ್ಥ ಆಗುತ್ತೆ. ಅದೇನು ಅಂತಂದರೆ, ಈ ಮೂರು ದಿನ ಇದೂ ಹೊಲೆಯು, ಆತನೂ ಹೊಲೆಯನ್ನು, ಎರಡೂ ಹೊಲೆಯಾಗಿರುವ ಪ್ರಸಂಗವಿರುವಾಗ ಹೊಲೆಗೆ ಹೊಲೆಯು ಕೂಡಿದರೆ ಆಗುವ ಅಧರ್ಮ ಅದಾವುದು. ಸ್ನೇಹಿತರೆ, ಈ ಒಂದು ಇನ್ಸಿಡೆನ್ಸ್ನ ಮುಖಾಂತರ ದೇವನೂರು ಮಹದೇವರವರು ಅಪ್ಪರ್ ಕ್ಯಾಸ್ಟ್ನ ಮತ್ತು ಲೋವರ್ ಕ್ಯಾಸ್ಟ್ನ ಒಂದೇ ತಕ್ಕಡಿಲಿಟ್ಟು ಬ್ಯಾಲೆನ್ಸ್ ಮಾಡ್ತಾರೆ. ಅವರ ಜಾಣ್ಮೆಯನ್ನು ನಾವಿಲ್ಲಿ ಮೆಚ್ಚಲೇಬೇಕು. ಸ್ನೇಹಿತರೆ, ಚೆನ್ನನ ಕೊಲೆ ಯಾರು ಮಾಡಿದ್ದು ಅಂತ ನಿಮಗೆ ಗೊತ್ತಾದಾಗ ನೀವು ಒಂದು ಕ್ಷಣ ದಿಗ್ಭ್ರಾಂತರಾಗ್ತೀರ. ಕಡೆಗೆ ಕುಸುಮ ಬಾಲೆಯ ಜೀವನ ಏನಾಯಿತು? ಚೆನ್ನನ ಕೊಲೆ ಆತನ ಬಳಗದವರಿಗೆ ಗೊತ್ತೇ ಇರೋದಿಲ್ಲ. ಅವರಿಗೆ ಇದೆಲ್ಲ ಗೊತ್ತಾಗುತ್ತಾ? ಸ್ನೇಹಿತರೆ, ಈ ಎಲ್ಲ ವಿಷಯಗಳನ್ನು ನೀವು ಈ ಕಾದಂಬರಿ ಓದೋದ್ರ ಮುಖಾಂತರ ತಿಳಿಬೇಕು. 1988 ಈ ಕಾದಂಬರಿ ಮೊದಲ ಬಾರಿಗೆ ಬಿಡುಗಡೆಗೊಳ್ಳುತ್ತೆ. ಇದುವರೆಗೂ 12 ಮುದ್ರಣಗಳನ್ನು ಕಂಡಿರುವಂತಹ ಕಾದಂಬರಿ ಇದು. ಪುಸ್ತಕ ಪ್ರಕಾಶನ ಸಂಸ್ಥೆ ಈ ಪುಸ್ತಕವನ್ನು ಹೊರತರ್ತಾ ಇದೆ. ಇದರ ಇಂಗ್ಲೀಷ್ ವರ್ಷನ್ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಪ್ರೆಸ್ ಇದನ್ನು ಹೊರತರ್ತಾ ಇದೆ. 1990 ಈ ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ. ಸ್ನೇಹಿತರೆ, ದೇವನೂರು ಮಹದೇವರವರನ್ನು ನಾವು ದಲಿತ ಬರಹಗಾರ ಅಂತ ಕೂಡ ಕರಿತೀವಿ. ಅವರಿಗೆ 2011 ಪದ್ಮಶ್ರೀ ಪ್ರಶಸ್ತಿ ದೊರಕಿದೆ. ಸ್ನೇಹಿತರೆ, ಈ ಒಂದು ಶ್ರೇಷ್ಠ ಕಾದಂಬರಿ ನೀಡೋದಕ್ಕಾಗಿ ನಾನು ನನ್ನ ವಾಹಿನಿ ಸಾಹಿತ್ಯ ಮಂತ್ರದ ಮುಖಾಂತರ ಅವರಿಗೆ ನಮನಗಳನ್ನ ಸಲ್ಲಿಸ್ತಾ ಇದ್ದೀನಿ. ಇನ್ನೂ ಹೆಚ್ಚೆಚ್ಚು ಬರಹಗಳು, ಕಾದಂಬರಿಗಳು ಅವರ ಬರವಣಿಗೆಯಲ್ಲಿ ಅರಳಲಿ ಅಂತ ನಾನು ಈ ವಾಹಿನಿ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಮತ್ತು ಸ್ನೇಹಿತರೆ, ಈ ಕಾದಂಬರಿಯನ್ನು ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿದ್ದಕ್ಕಾಗಿ ಸೂಸನ್ ಡ್ಯಾನಿಯಲ್ ಅವ್ರಿಗೂ ಕೂಡ ನಾನಿಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಸ್ನೇಹಿತರೆ, ಇದುವರೆಗೂ ನಾನು ನನ್ನ ವಾಹಿನಿ ಸಾಹಿತ್ಯ ಮಂತ್ರದಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಂತಹ 2 ಕಾದಂಬರಿಗಳ ಬಗ್ಗೆ ಮಾತಾಡಿದ್ದೀನಿ. ಅದರಲ್ಲಿ ತಾರಾಸುರವರ ದುರ್ಗಾಸ್ತಮಾನ ಒಂದು, ಮತ್ತು ಡಾಕ್ಟರ್ ಗೀತಾ ನಾಗಭೂಷಣರವರ ಬದುಕು ಇನ್ನೊಂದು. ಈ ಎರಡೂ ವಿಡಿಯೋಗಳ ಲಿಂಕ್ಗಳನ್ನ ನನ್ನನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಸ್ನೇಹಿತರೆ, ನೀವು ನೋಡಬೇಕಾಗಿ ವಿನಂತಿ. ಈಗ ನಾನು ಕುಸುಮ ಬಾಲ್ಯ ಕಾದಂಬರಿನ ತೊಗೊಂಡ್ಬಂದಿದ್ದೀನಿ. ಸ್ನೇಹಿತರೆ, ಈ ಕಾದಂಬರಿನ ನೀವು ಕೊಂಡ್ಕೊಂಡು ಓದಬೇಕಾಗಿ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಇದನ್ನು ಆನ್ಲೈನ್ ಪರ್ಚೇಸ್ ಮಾಡೋದಕ್ಕೆ
ಇದರ ಲಿಂಕ್ಸ್ಗಳನ್ನ ಕೂಡ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ ಮತ್ತೆ ನಾನು ನಿಮ್ಮಿಂದ ಬರ್ತೀನಿ ಮತ್ತೊಂದು ಪುಸ್ತಕ ಓದಿದ ನಂತರ. ಅಲ್ಲಿವರೆಗೂ ನೀವು ಪುಸ್ತಕಗಳನ್ನ ಓದಿ, ಅದರಲ್ಲೂ ಕನ್ನಡ ಪುಸ್ತಕಗಳನ್ನ ಓದಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಎಲ್ಲ ಭಾಷೆಗಳನ್ನು ಗೌರವಿಸುತ್ತಾ ನಮ್ಮ ಕನ್ನಡ ಭಾಷೆಯನ್ನು ಬೆಳೆಸೋಣ. ಸ್ನೇಹಿತರೆ ಧನ್ಯವಾದಗಳು.